ಸ್ನೇಹಿತರೆ ಜಾರ್ಜ್ ವಾಷಿಂಗ್ಟನ್ ಯಾರಿಗೆ ಗೊತ್ತಿಲ್ಲ ಹೇಳಿ ಇವರು ಅಮೆರಿಕದ ಮೊದಲ ಅಧ್ಯಕ್ಷರು ಅವರು 6 ವರ್ಷದ ಬಾಲಕನಾಗಿದ್ದಾಗ ಅವರ ತಂದೆ ಕೊಡಲಿ ಒಂದನ್ನು ಅವರಿಗೆ ಉಡುಗೊರೆಯಾಗಿ ನೀಡಿದ್ದರು ಜಾರ್ಜ್ ವಾಷಿಂಗ್ಟನ್ ಅವರು ಆ ಕೊಡಲಿಯನ್ನು ಇಷ್ಟಪಟ್ಟಿದ್ದರ ಜೊತೆಗೆ ಅದರ ಬಳಕೆಯನ್ನು ಕುರಿತು ಆಲೋಚಿಸಿದರು ಉದ್ಯಾನವನವೊಂದಕ್ಕೆ ತೆರಳಿ ಅಲ್ಲಿ ಅವರು ಮೊದಲಿಗೆ ಸಣ್ಣ ಸಣ್ಣ ಸಸಿಗಳನ್ನು ಕಡೆಯಲು ತಮ್ಮ ಕೊಡಲಿಯನ್ನು ಬಳಸಿದರು ಅದರಲ್ಲಿ ತುಂಬಾ ತಲ್ಲೀನರಾಗಿ ಆಟವಾಡುತ್ತಾ ಆ ಕೊಡಲಿಯ ಬಳಕೆಯನ್ನು ಇನ್ನೂ ತೀವ್ರಗೊಳಿಸಿದರು ನಂತರ ಒಂದು ಸೇಬು ಹಣ್ಣಿನ ಮರವನ್ನು ಕಡೆಯಲು ಬಳಸಿದರು ಆ ಸೇಬು ಮರವು ತುಂಬಾ ದಪ್ಪವಾಗಿದ್ದರಿಂದ ತುಂಬಾ ಆಳವಾಗಿ ಕಡಿದರು ಮರ ಉರುಳಿ ಬೀಳಲಿಲ್ಲ ಒಂದು ಸಂಜೆ ಜಾರ್ಜರ ತಂದೆ ಉದ್ಯಾನವನದಲ್ಲಿ ನಡೆದು ಹೋಗುತ್ತಿರುವಾಗ ಅರ್ಧ ಕತ್ತರಿಸಿದ ಸೇಬು ಮರವನ್ನು ನೋಡಿ ಕೋಪಗೊಂಡು ಯಾರು ಇದನ್ನು ಮಾಡಿದವರು ಹೀಗೆ ಮಾಡಿದವರು ಯಾರೇ ಆಗಲಿ ನಾನು ಸಹಿಸುವುದಿಲ್ಲ ಸಹಿಸಲು ಸಾಧ್ಯವೂ ಇಲ್ಲ ಎಂದು ಜೋರಾಗಿ ಕೂಗಾಡಿದರು ಅತಿಯಾದ ಕೋಪ ಅವರಲ್ಲಿ ಮಣೆ ಮಾಡಿತ್ತು ಇದನ್ನು ಕೇಳಿಸಿಕೊಂಡ ಜಾರ್ಜ್ ವಾಷಿಂಗ್ಟನ್ನರವರು ತಂದೆಯ ಬಳಿ ಬಂದು ಭಯದಿಂದ ನಾನೇ ಹೀಗೆ ಮಾಡಿದ್ದು ಎಂದು ಒಪ್ಪಿಕೊಂಡರು ಮತ್ತು ಅವರು ನೀಡುವ ಶಿಕ್ಷೆಗಾಗಿ ಕಾದು ಕುಳಿತರು ಆದರೆ ಜಾರ್ಜರ ತಂದೆ ಜಾರ್ಜರ ಕೈ ಹಿಡಿದು ನಾನು ನಿನ್ನ ಬಗ್ಗೆ ತುಂಬ ಸಂತೋಷ ಪಡುತ್ತೇನೆ ಹೆಮ್ಮೆ ಪಡುತ್ತೇನೆ ಖುಷಿ ಪಡುತ್ತೇನೆ ಯಾಕಂದರೆ ನೀನು ಸತ್ಯವನ್ನೇ ಹೇಳಿದ್ದೀಯ ಬೇಕಾದರೆ ಈ ಎಲ್ಲ ಸೇಬು ಮರಗಳು ನಶಿಸಿದರೂ ನಾನು ಸಹಿಸಿಕೊಳ್ಳುತ್ತೇನೆ ಆದರೆ ನನ್ನ ಮಗ ಸುಳ್ಳು ಹೇಳಿದರೆ ಸಹಿಸಲಾರೆ ನನ್ನ ಮಗ ಸುಳ್ಳು ಹೇಳಿದರೆ ಸಹಿಸಲಾರೆ ಎಂದು ಹೇಳಿದರು ಸ್ನೇಹಿತರೆ ಮಕ್ಕಳಲ್ಲಿ ನಾವೇನು ತುಂಬುತ್ತೇವೆ ನಾವೇನು ಬೆಳೆಸಲು ಪ್ರಯತ್ನಿಸುತ್ತೇವೆ ಅದೇ ಮುಂದೊಂದು ದಿನ ಬಹುದೊಡ್ಡ ಪರಿಣಾಮವಾಗಿ ನಮಗೆ ಈ ಸಮಾಜದಲ್ಲಿ ಕಾಣಸಿಗಲು ಸಾಧ್ಯವಾಗುತ್ತದೆ ಸ್ನೇಹಿತರೆ ಈ ಕಥೆಯ ಬಗ್ಗೆ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ತಿಳಿಸಿ ಎಲ್ಲರಿಗೂ ಒಳಿತಾಗಲಿ ಶುಭ ದಿನ